ನನ್ನ ಕವನದ ಶೀರ್ಷಿಕೆ ಅಕ್ಷರ ಅಂಬಾರಿ. ಅಕ್ಷರ ಅಂಬಾರಿಯನ್ನೇರಿ ಬಂದಿಹಳು ಭುವನೇಶ್ವರಿ. ಅಕ್ಷರ ಅಂಬಾರಿಯನ್ನೇರಿ ಬಂದಿಹಳು ಭುವನೇಶ್ವರಿ. ಮಕ್ಕಳು ಹೊತ್ತಿಹ ಪಲ್ಲಕ್ಕಿ ಹತ್ತಿ ಬಂದಿಹಳು ಸರಸ್ವತಿ. ಸಿದ್ಧಿ ವಿನಾಯಕನ ಆಶ್ರಯದಲ್ಲಿ ಬುದ್ಧಿ ಪ್ರದಾಯಿನಿ ಸನ್ಮುಖದಲ್ಲಿ. ಸಿದ್ಧಿ ವಿನಾಯಕನ ಆಶ್ರಯದಲ್ಲಿ ಬುದ್ಧಿ ಪ್ರದಾಯಿನಿಯ ಸನ್ಮುಖದಲ್ಲಿ. ಪುಟಾಣಿ ಕವಿಗಳು ಬಂದಿಹರಿಲ್ಲಿ ಸಾಹಿತ್ಯ ಉದಯವಾಗುವುದಿಲ್ಲಿ. ಉದಯವಾಣಿ ನವಮಂಗಳೂರು ಬಂದರು ಪ್ರಾಧಿಕಾರದ ಪ್ರಾಯೋಜಕತ್ವ ಹಾಗೂ ಹಟ್ಟಿಯಂಗಡಿ ಶ್ರೀ ಸಿದ್ಧಿವಿನಾಯಕ ವಸತಿ ಶಾಲೆಯ ಸಹಯೋಗದೊಂದಿಗೆ ಆಯೋಜಿಸಲಾಗಿರುವ 2 ದಿನಗಳ ಅಕ್ಷರ ಅಂಬಾರಿ ಮಕ್ಕಳ ಉತ್ಸವದಲ್ಲಿ ಮಕ್ಕಳ ಹಲವು ಸೃಜನಾತ್ಮಕ ಚಟುವಟಿಕೆಗಳು ಎಲ್ಲರ ಗಮನ ಸೆಳೆದಿದೆ. ಈ ನಡುವೆ ತಾವೇ ಸುಂದರ ಕವನಗಳನ್ನು ರಚಿಸಿ ಎಲ್ಲರ ಎದುರು ತಮ್ಮ ಕವನಗಳನ್ನು ವಿದ್ಯಾರ್ಥಿಗಳು ವಾಚಿಸಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ನನ್ನ ಕವನದ ಶೀರ್ಷಿಕೆ ಬದುಕಿನ ದಾರಿ. ದಾರಿ ಕತ್ತಲಾದಾಗ, ಸೂರ್ಯನು ಕಾಣದಿರುವಾಗ ಚಂದ್ರ ಬೆಳದಿಂಗಳು ತಂದಂತೆ. ಬದುಕು ಕತ್ತಲಾದಾಗ, ಮುಖ ನಗುವೆಂಬ ಆಭರಣ ಕಳೆದುಕೊಂಡಿರುವಾಗ ಅಪರಿಚಿತ ಬೆಕ್ಕು ಮರಿ ಮುಗುಳ್ನಗೆ ತಂದಂತೆ. ದಾರಿ ಕಾಣದೆ ಸ್ಮರಣೆ ಪರಮಾತ್ಮನದ್ದೇ, ಬರುವನ ಶ್ಲೇಷ ನಿನಗೆಂದೇ ಊಹಿಸಲಾಗದ ಅವತಾರದಿಂದೆ. ನನ್ನ ಕವನದ ಶೀರ್ಷಿಕೆ ಹುಲಿಯ ಜೀವನ. ಹುಲಿಗಳು ಇದ್ದವು ಕಾಡಲಿ ಒಮ್ಮೆ, ವಿವಿಧ ಪ್ರಾಣಿಗಳ ಸ್ನೇಹದಲ್ಲಿ. ಎಲ್ಲರೂ ಒಂದಾಗಿರುವುದು ಹೆಮ್ಮೆ, ಆದರೂ ಭೇದ ಆ ಕಾನನದಲ್ಲಿ. ಕಾಲವು ಮಿಂಚಿನ ವೇಗದಲ್ಲಿ ಕಳೆದು ಹೋಯಿತು ತಲೆಮಾರುಗಳಲ್ಲಿ. ಆದರೂ ನಿಲ್ಲದ ಹಿಂಸೆಗೆ ಹೆದರಿ ವಿದ್ಯೆಯೇ ತಲೆಮರೆಸಿಕೊಂಡಿತು. ಕೆಚ್ಚೆದೆಯ ಮುಂದೆ ಹಣಮೇಲಾಗಿ ತಕತಕ ಎಂದು ಕಾಡ ಕುಣಿಸಿತು. ಇದರ ಜೊತೆಯಲ್ಲಿ ಕೀಳಭಾವ ಬಕಬಕ ಎಂದು ಜೀವ ತಿಂದಿತು. ನನ್ನ ಕವನದ ಶೀರ್ಷಿಕೆ ಗುರು. ಕೈ ಬೆರಳ ಹಿಡಿದು ತಪ್ಪುಗಳ ತಿದ್ದಿ ಎಲ್ಲವನ್ನು ಕಲಿಸಿದ ಗುರುವೇ ನಿನಗೆ ನಮನ. ಕೈ ಬೆರಳ ಹಿಡಿದು ತಪ್ಪುಗಳ ತಿದ್ದಿ ಎಲ್ಲವನ್ನು ಕಲಿಸಿದ ಗುರುವೇ ನಿನಗೆ ನಮನ. ನೀನು ಕಲಿಸಿದ ಪಾಠ ಎಂದೆಂದಿಗೂ ನೆನಪಲ್ಲಿದೆ, ಇದು ಗಮನ. ನೀನು ಕಲಿಸಿದ ಪಾಠ ಎಂದಿಗೂ ನೆನಪಿನಲ್ಲಿದೆ, ಇದು ಗಮನ. ಬೆಳೆದೋದ ಊರ ಕಂಡೆ, ಮರೆತೋದ ನೆನಪ ಕಂಡೆ. ಮರೆತೋದ ಹೂವ ಕಂಡೆ, ನಿನ್ನನ್ನು ಕಂಡೆ. ನಾಟಕದ ಪಾತ್ರನಾಗಿ ಜೀವನ ಇಟ್ಟು ಬಿಟ್ಟೆ. ಸಮಯದ ಈ ನೋಟ ಕಂಡೆ, ಶಾಲೆಯ ಆವರಣದಲ್ಲಿನ ಕಿಲಿಕಿಲಿ ನೋಟವ ಕೇಳಿದೆ ಇನ್ನು. ಈ ಮರೆಯಲಾಗದ ನೆನಪು. ಮುಗ್ಧ ಮನಸ್ಸಿನ ಓದನು ಕಂಡೆ, ಉಲ್ಲಾಸದ ಮುಖವನ್ನು ಕಂಡೆ. ಸಿಹಿ ಕಹಿ ನೆನಪಿನ ನೋಟವ ಕಂಡೆ, ಬೆಳೆದೋದ ಊರನ್ನು ಕಂಡೆ. ಈ ಮರೆಯಲಾಗದ ನೆನಪು. ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ಮಳೆ ಹನಿ. ಮಧುರ ಮಧುರ ನಿನ್ನ ಹನಿ, ಓ ಮಳೆಯೇ ಓ ಮಳೆ ಹನಿ. ಸೊಗಸಿನ ಓ ಹನಿಯೇ ನಿನ್ನ ಮಳೆ ಹನಿ. ಮುದ್ದು ಮುದ್ದು ಕನಸಿನ ಹನಿಯೇ, ಮುತ್ತು ಮುತ್ತು ಚಂದದ ಹನಿಯೇ. ಓ ಮಳೆ ಓ ಮಳೆ, ಜಲ ಜಲನೆ ಜುಳು ಜುಳುನೆ ಸೊಗಸಿನ ಹನಿಯೋ, ಓ ಓ ಮಳೆ. ಅಕ್ಷರದ ಹನಿ ಹನಿಯು ನಿನ್ನ ಸುಳಿ, ಮತ್ತೆ ಮತ್ತೆ ಬಾ ಬಾ ಹನಿ. ಕವನದ ಶೀರ್ಷಿಕೆ ಅಕ್ಷರ ಅಂಬಾರಿ. ಉದಯವಾಣಿಯ ಅಕ್ಷರ ಅಂಬಾರಿ, ಇಲ್ಲಿದೆ ಗ್ರಾಮೀಣ ಮಕ್ಕಳಿಗೆ ಸಾಹಿತ್ಯ ಸಿರಿ. ಉದಯವಾಣಿಯ ಅಕ್ಷರ ಅಂಬಾರಿ, ಇಲ್ಲಿದೆ ಗ್ರಾಮೀಣ ಮಕ್ಕಳಿಗೆ ಸಾಹಿತ್ಯ ಸಿರಿ. ಅಕ್ಷರ ಅಂಬಾರಿ ಹೊರಟಿದೆ ನೋಡಿಲ್ಲಿ, ಅಕ್ಷರ ಅಂಬಾರಿ ಹೊರಟಿದೆ ನೋಡಿಲ್ಲಿ. ಪಸರಿಸುತ್ತ ಜ್ಞಾನವ ಇಡೀ ನಾಡಲ್ಲಿ, ಪಸರಿಸುತ್ತ ಜ್ಞಾನವ ಇಡೀ ನಾಡಲ್ಲಿ. ಅಕ್ಷರ ಅಂಬಾರಿ ಹೊರಟಿದೆ ಹಟ್ಟಿ ಅಂಗಡಿಯಲ್ಲಿ, ಅಕ್ಷರ ಅಂಬಾರಿ ಹೊರಟಿದೆ ಹಟ್ಟಿ ಅಂಗಡಿಯಲ್ಲಿ. ಅಪಾರ ಜ್ಞಾನ ತುಂಬಿದೆ ಈ ಅಕ್ಷರ ಅಂಬಾರಿಯಲ್ಲಿ, ಅಪಾರ ಜ್ಞಾನ ತುಂಬಿದೆ ಈ ಅಕ್ಷರ ಅಂಬಾರಿಯಲ್ಲಿ. ಅಕ್ಷರ ಅಂಬಾರಿ ಬಂತು, ಅಕ್ಷರ ಅಂಬಾರಿ ಬಂತು, ನಡೆ ಮುಂದೆ ಅಕ್ಷರ ಅಂಬಾರಿಯ ಹೊತ್ತು. ನನ್ನ ಕವನದ ಶೀರ್ಷಿಕೆ ಕನಸೊಂದು ನನಸಾದರೆ. ಕನಸೊಂದು ಕಂಡಿಹನು ಮನದಲ್ಲಿ, ನನಸಾದರೆ ನನ್ನ ಜೀವನದಲ್ಲಿ. ಪ್ರತಿಫಲವು ಸಿಕ್ಕಿತು ಬಾಳಿನಲ್ಲಿ, ತಲೆ ಎತ್ತಿ ಬಾಳುವೆ ಜಗತ್ತಿನಲ್ಲಿ. ಸೋಲಿಗೂ ಕುಗ್ಗದ ಧೈರ್ಯ ನನ್ನದು, ಗೆಲುವಿಗೆ ಕಾದಿಹ ಮನವು ನನ್ನದು. ವ್ಯಂಗ್ಯದ ಮಾತಿಗೆ ಸೋಲದ ಮನ, ಅವಮಾನದಲ್ಲೂ ಹುಡುಕುವೆ ನಾ ಸುದಿನ. ಮೆಚ್ಚುಗೆಗಾಗಿ ಬಣ್ಣವ ಹಚ್ಚಿ ನಟಿಸುವ ಆಸೆಯು ನನಗಿಲ್ಲ, ಪರರ ಸಂತೋಷಕ್ಕಾಗಿ ಬದುಕೋ ಹಂಬಲವು ನನಗಿಲ್ಲ.
ಹರಿಯುವ ನೀರು ನಾನಾಗಬೇಕು, ಕವಿಯುವ ಕತ್ತಲೆಗೆ ಹಣತೆ ನಾನಾಗಬೇಕು. ಹಿಂದಿಷ್ಟು ನೆರಳುಗಳು, ಮುಂದಿಷ್ಟು ಬೆಳಕುಗಳು. ಸಾಧಿಸುವ ತನಕ ಕಿವುಡನಾಗಿದ್ದು, ಸಾಧಿಸಿದ ನಂತರ ಮುಖನಗುವೆ. ಧನ್ಯವಾದಗಳು. ನನ್ನ ಕವಿತೆಯ ಶೀರ್ಷಿಕೆ ನಿನ್ನ ಸೆರಗಿನ ಮಾಯೆ. ಇತರ ಗ್ರಹಗಳಿಗೆ ರೂಪ ನೀಡಿ ಧರೆ ಎಂಬ ಗರ್ಭ ಹುಟ್ಟಿಸಿದೆ. ಇತರ ಗ್ರಹಗಳಿಗೆ ರೂಪ ನೀಡಿ ಧರೆ ಎಂಬ ಗರ್ಭ ಹುಟ್ಟಿಸಿದೆ. ನಿನ್ನ ಗರ್ಭದ ಜೀವನಲಿಸಲು ಬ್ರಹ್ಮ ನೀಡಿದ ವರನೆ. ನಿನ್ನ ಗರ್ಭದ ಜೀವನಲಿಸಲು ಬ್ರಹ್ಮ ನೀಡಿದ ವರನೆ. ನಿನ್ನ ಸೆರಗು ನನ್ನನ್ನು ತೂಗಿದ ತೊಟ್ಟಿಲಾಯಿತು, ನನ್ನನ್ನು ಒಣಗಿಸಿದ ವಸ್ತ್ರವಾಯಿತು, ನನ್ನನ್ನು ಅಪ್ಪನಿಂದ ಬಚ್ಚಿಟ್ಟ ಕವಚವಾಯಿತು, ನನ್ನ ಕಣ್ಣೀರು ಒರೆಸಿದ ನಗುವಾಯಿತು. ನಿನ್ನ ಸೆರಗು ಬರೀ ಸೆರಗಲ್ಲ, ನಿನ್ನ ಗರ್ಭದ ಜೀವ ರಕ್ಷಿಸಲು ನಿನ್ನ ಬ್ರಹ್ಮಾಸ್ತ್ರವಾಯಿತು. ಮಲಗಲು ಹಾಸಿಗೆ ಆಯಿತು, ಹೊದೆಯಲು ಕಂಬಳಿಯಾಯಿತು, ಭಾಸ್ಕರನಿಂದ ಕಾಪಾಡಿದ ನೆರಳಾಯಿತು. ನನ್ನ ಕವನದ ಶೀರ್ಷಿಕೆ ನನ್ನ ಸಖಿ. ನೋವು ನಲಿವು ನಿನ್ನ ಜೊತೆ, ಪಯಣ ಇನ್ನು ನಿನ್ನ ಜೊತೆ. ಕಷ್ಟ ಸುಖ ಏನೇ ಇರಲಿ ನಾನು ನಿನ್ನ ಜೊತೆಗಿರುವೆ. ನೀನೇ ನನಗೆ ಮೊದಲ ಸಖಿ, ದಾರಿ ತೋರಿದ ಪಯಣ ಸೊಕ್ಕಿ. ಎಂದು ನಾನು ನಿನ್ನ ಜೊತೆ ಹೀಗೆ ನಗು ನಗುತ್ತಲಿರುವೆ. ನನ್ನ ಕಷ್ಟಗಳಿಗೆ ಬೆಂಬಲ ನೀಡಿ ನೀನು ನನಗೆ ತಾಯಿಯಾದೆ. ನನಗೆ ಒಳ್ಳೆಯ ದಾರಿ ತೋರಿ ನನ್ನ ಪಾಲಿಗೆ ದೇವತೆಯಾದೆ. ನೀನೇ ನನ್ನ ಮೂರನೇ ಗುರು, ನನ್ನ ಖುಷಿ ನಿನ್ನ ಮುಂದಿನ ಗುರಿ. ದೇವರಲ್ಲಿ ನಾನು ನಿನ್ನ ಮುಖದ ಸಂತೋಷ ಕೇಳುವೆ. ನನ್ನ ಬಾಳಿನ ವರ ನೀನೆ, ನನ್ನ ಪಾಲಿನ ಗುರಿ ನೀನೆ. ನನ್ನ ಮೊದಲನೆಯ ಕವಿತೆ ಉದಯವಾಣಿಯಾಯಿತು ಸುದ್ದಿಯ ಸೇತುವೆ. 1970 ಜನವರಿಯಲ್ಲಿ ಹುಟ್ಟಿತು ಉದಯವಾಣಿ. 1970 ಜನವರಿಯಲ್ಲಿ ಹುಟ್ಟಿತು ಉದಯವಾಣಿ. ಜನಮನದಲ್ಲಾಯಿತು ಇನ್ನು ಸುದ್ದಿಯ ಈ ದೋಣಿ. ಜನಮನದಲ್ಲಾಯಿತು ಸುದ್ದಿಯ ಈ ದೋಣಿ. ಪ್ರತಿ ಪುಟದಲ್ಲಿ ಇರುವುದು ಕನ್ನಡ ಭಾಷೆಯ ಸುವಾಸನೆ. ಪ್ರತಿ ಪುಟದಲ್ಲಿ ಇರುವುದು ಕನ್ನಡ ಭಾಷೆಯ ಸುವಾಸನೆ. ಜನರಲ್ಲಿ ಹುಟ್ಟಿಸಿ ತಿಂದು ವಿಶ್ವಾಸನೆ. ಜನರಲ್ಲಿ ಹುಟ್ಟಿಸಿ ತಿಂದು ವಿಶ್ವಾಸನೆ. ನ್ಯಾಯದ ಮಾತಿನ ಕಿರಣ ಹೊಮ್ಮುತ್ತಿರುವುದಿಲ್ಲಿ. ನ್ಯಾಯದ ಮಾತಿನ ಕಿರಣ ಹೊಮ್ಮುತ್ತಿರುವುದಿಲ್ಲಿ. ಸತ್ಯದ ಸೇತುವೆ ಕೂಡ ತೂಗುತ್ತಿರುವುದಿಲ್ಲಿ. ಸತ್ಯದ ಸೇತುವೆ ಕೂಡ ತೂಗುತ್ತಿರುವುದಿಲ್ಲಿ. ಹಳ್ಳಿಯಿಂದ ನಗರದವರೆಗೂ ಹಾಗೂ ದ್ವೀಪದವರೆಗೂ. ಹಳ್ಳಿಯಿಂದ ನಗರದವರೆಗೂ ಹಾಗೂ ದ್ವೀಪದವರೆಗೂ. ಕನ್ನಡದ ಮಣ್ಣಿನ ಕಂಪನ್ನು ತಂದಿರುವುದು ಎಲ್ಲರೊಳಗು. ಕನ್ನಡದ ಮಣ್ಣಿನ ಕಂಪನ್ನು ತಂದಿರುವುದು ಎಲ್ಲರೊಳಗು. ಉದಯ ಕಾಲದ ವಾಣಿ ಎಂಬ ಅರ್ಥ ಹೊತ್ತ ಪತ್ರಿಕೆಯೇ, ಉದಯ ಕಾಲದ ವಾಣಿ ಎಂಬ ಅರ್ಥ ಹೊತ್ತ ಪತ್ರಿಕೆಯೇ, ನೀ ಸದಾಕಾಲ ಸರ್ವರ ಮನೆಯ ಜ್ಯೋತಿಯೇ. ನನ್ನ ಪದ್ಯದ ಶೀರ್ಷಿಕೆ ವಿಕಸಿತ ಭಾರತ. ಕನಸಿನ ಬೀಜ ಬಿತ್ತಿದ ನೆಲದಲ್ಲಿ ಶ್ರಮದ ಬೆವರು ಸುರಿದ ದಾರಿ. ಕನಸಿನ ಬೀಜ ಬಿತ್ತಿದ ನೆಲದಲ್ಲಿ ಶ್ರಮದ ಬೆವರು ಸುರಿದ ದಾರಿ. ನಾಳೆಯ ಬೆಳಕಿನ ದೀಪವಾಗಿ ವಿಕಸಿತ ಭಾರತಕ್ಕೆ ಎದ್ದ ನಾರಿ. ನಾಳೆಯ ಬೆಳಕಿನ ದೀಪವಾಗಿ ವಿಕಸಿತ ಭಾರತಕ್ಕೆ ಎದ್ದ ನಾರಿ. ಅಕ್ಷರ ಬೆಳಕು ಮನೆ ಮನೆಗೆ, ಜ್ಞಾನವೇ ಶಕ್ತಿಯ ಶಾಶ್ವತ ಧ್ವನಿ. ಅಕ್ಷರ ಬೆಳಕು ಮನೆ ಮನೆಗೆ, ಜ್ಞಾನವೇ ಶಕ್ತಿಯ ಶಾಶ್ವತ ಧ್ವನಿ. ಯುವಕರ ಕೈಯಲ್ಲಿ ಭವಿಷ್ಯ ಹೊತ್ತು ಸಾಧನೆಯ ಪಥದಲ್ಲಿ ದೇಶ ಮುಂದೆ ಸಾಗಿ. ಯುವಕರ ಕೈಯಲ್ಲಿ ಭವಿಷ್ಯ ಹೊತ್ತು ಸಾಧನೆಯ ಪಥದಲ್ಲಿ ದೇಶ ಮುಂದೆ ಸಾಗಿ. ವಿಜ್ಞಾನ ತಂತ್ರಜ್ಞಾನದ ಚೇತನ ಗ್ರಾಮ ನಗರ ಸೇರುವ ಸೇತು. ವಿಜ್ಞಾನ ತಂತ್ರಜ್ಞಾನದ ಚೇತನ ಗ್ರಾಮ ನಗರ ಸೇರುವ ಸೇತು. ಹಸಿರು ಹೊಲ ನೀಲಿ ಆಕಾಶ, ಸ್ವಚ್ಛ ಬದುಕಿನ ಹೊಸ ನೈತಿಕತೆಯ ಬೀಡು. ಹಸಿರು ಹೊಲ ನೀಲಿ ಆಕಾಶ, ಸ್ವಚ್ಛ ಬದುಕಿನ ಹೊಸ ನೈತಿಕತೆಯ ಬೀಡು. ಜಾತಿ ಧರ್ಮದ ಗೋಡೆ ಕುಸಿದು ಮಾನವೀಯತೆಯೇ ಮಹಾಮಂತ್ರ. ಜಾತಿ ಧರ್ಮದ ಗೋಡೆ ಕುಸಿದು ಮಾನವೀಯತೆಯೇ ಮಹಾಮಂತ್ರ. ಒಗ್ಗಟ್ಟಿನ ಹೃದಯ ತಾಳದಲ್ಲಿ ಬಡಿತವಾಗುತ್ತಿದೆ ಭಾರತದ ಸ್ವಾತಂತ್ರ್ಯ. ಸಮೃದ್ಧಿ ಸಮಾನತೆ ಗೌರವದ ಜೊತೆಗೆ ಶಾಂತಿಯ ಸಂದೇಶ ಜಗಕ್ಕೆ ಸಾರುವ. ಸಮೃದ್ಧಿ ಸಮಾನತೆ ಗೌರವದ ಜೊತೆಗೆ ಶಾಂತಿಯ ಸಂದೇಶ ಜಗಕ್ಕೆ ಸಾರುವ. ಶ್ರಮ ಸತ್ಯ ಸೇವೆಯ ಮಂತ್ರದಿಂದ ವಿಕಸಿತ ಭಾರತ ಭವಿಷ್ಯ ಕಟ್ಟುವ. ಶ್ರಮ ಸತ್ಯ ಸೇವೆಯ ಮಂತ್ರದಿಂದ ವಿಕಸಿತ ಭಾರತ ಭವಿಷ್ಯ ಕಟ್ಟುವ. ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಕವನದ ಶೀರ್ಷಿಕೆ ನನ್ನಪ್ಪ. ಕಣ್ಣಿಗೆ ಕಾಣುವ ದೇವರು ನನ್ನಪ್ಪ. ನನ್ನೆಲ್ಲ ಬೇಡಿಕೆಗಳನ್ನು ಈಡೇರಿಸುವನಾತ. ಎಲ್ಲ ಸಮಯದಲ್ಲೂ ಕೈ ಬಿಡದೆ ಕಾಪಾಡುವನಾತ. ಮುದ್ದಿನ ಮಗಳ ಮುತ್ತು ರತ್ನಕ್ಕಿಂತ ಬೆಲೆ ಬಾಳುವ ನನ್ನಪ್ಪ. ಕಣ್ಣಿನ ರೆಪ್ಪೆಯಂತೆ ನಮ್ಮೆಲ್ಲರನ್ನು ರಕ್ಷಿಸುವನು. ನೋವನ್ನು ತೋರಿಸದೆ ನನಗೆ ಧೈರ್ಯ ತುಂಬುವನು. ತನ್ನ ನೋವನ್ನು ಮಾತ್ರ ಯಾರಿಗೂ ತೋರಿಸನು. ಕುಟುಂಬದ ಪೂರ್ತಿ ಹೊರೆ ಹೊತ್ತವನು. ಸಂತೋಷ ಕುಟುಂಬದ ಜವಾಬ್ದಾರ. ನಗುವನು ಸದಾ ನೋವನ್ನು ಮರೆಯಲಿಟ್ಟು. ಅಮ್ಮನ ಪ್ರೀತಿ ಎಲ್ಲರಿಗೂ ಕಂಡರೆ ಈ ಪ್ರೀತಿಯ ರುವಾರಿ ಯಾರಿಗೂ ಕಾಣಲಾರ. ಯಾವುದು ಇಲ್ಲ ಈ ಪ್ರಪಂಚದಲ್ಲಿ ನನ್ನ ಅಪ್ಪನಿಗಿಂತ ಬೆಲೆ ಬಾಳುವುದು.
ಅವನಿದ್ದರೆ ಸ್ವರ್ಗ ಸುಖ ಈ ಭೂಮಿಯಲ್ಲಿ. ನನ್ನೆಲ್ಲ ಪ್ರಪಂಚ ನನ್ನಪ್ಪ. ಧನ್ಯವಾದಗಳು.